ಹಲೋ ಸ್ನೇಹಿತರೆ, ಕನ್ನಡ ಅಂಬಿಷನ್ ಫೋರ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ನಾನು ಎಕ್ಸ್ಪ್ಲೇನ್ ಮಾಡೋ ಮೂವಿ ಹೆಸರು ಜೀಪರ್ಸ್ ಕ್ರೀಪರ್ಸ್ ರೀಬೋರ್ನ್ ಅಂತ. ಪಾರ್ಟ್ ಫೋರ್ ಇದು, ಹಳೆ ಮೂವಿ ಅಲ್ಲ. ಇದೇ ವರ್ಷ ತೆರೆ ಕಂಡಂಥ ಹೊಚ್ಚ ಹೊಸ ಮೂವಿ ಇದು. ನಿಮಗೆಲ್ಲ ಗೊತ್ತಿರೋ ಹಾಗೆ ಕಳೆದ ಪಾರ್ಟ್ಗಳಲ್ಲಿ ನಾವು 23 ವರ್ಷಕ್ಕೊಮ್ಮೆ ಬೇಟೆಯಾಡೋಕ್ಕೆ ಬರುವ ಕ್ರೀಪರ್ ಮಾನ್ಸ್ಟರ್ನ ನೋಡಿದ್ದೀವಿ. ಆದರೆ ಈ ಪಾರ್ಟಲ್ಲಿ ಬೇರೆ ಥರ ಇದೆ. ಹೀಗೆ ನೋಡ್ತಾ ಹೋಗಿ, ನಿಮಗೆ ಖಂಡಿತವಾಗಿ ಇಷ್ಟ ಆಗೇ ಆಗುತ್ತೆ. ಒಂದು ವೇಳೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಕಮೆಂಟ್ ಹಾಗೆ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ. ಸೊ ಹಾಗಾದರೆ ಹೆಚ್ಚಿನ ಟೈಮ್ ವೇಸ್ಟ್ ಮಾಡದೆ ಸೀದಾ ಈ ಮೂವಿಯ ಕತೆಗಡೆ ಹೋಗೋಣ. ಸೊ ಮೂವಿ ಸ್ಟಾರ್ಟಿಂಗಲ್ಲಿ ನಮಗೆ ಕಾರಲ್ಲಿ ಪ್ರಯಾಣ ಮಾಡ್ತಿರೋ ಒಬ್ಬ ಕಪಲ್, ಸಾರಿ ಒಬ್ಬ ಹಳೆಯ ಕಪಲ್ನ ತೋರಿಸ್ತಾರೆ. ಅವರ ಹೆಸರು ರಾನಿ ಹಾಗೆ ಮೇರಿ ಅಂತ. ಅವರೊಂದು ನಿರ್ಜನವಾದ ಪ್ರದೇಶದಲ್ಲಿ ಪ್ರಯಾಣ ಮಾಡ್ತಿರ್ತಾರೆ. ಎಲ್ಲೋಗ್ತಿದ್ದಾರೆ, ಯಾಕೆ ಹೋಗ್ತಿದ್ದಾರೆ ಅಂತ ಸೀರಿಯಸ್ಲಿ ಗೊತ್ತಿಲ್ಲ. ಎನಿವೇ, ಹಾಗೆ ಹೋಗ್ತಿದ್ದ ಅವರ ಗಾಡಿಯ ಹಿಂದೆ ದೈತ್ಯಾಕೃತಿಯ ಟ್ರಕ್ ಒಂದು ಸಡನ್ ಆಗಿ ಬಂದು ಹಾರ್ನ್ ಹೊಡೆದು ಇವರಿಗೆ ಭಯಪಡಿಸುತ್ತೆ. ಅದರೊಳಗಿದ್ದ ಡ್ರೈವರ್ನ ಮುಖ ಕರೆಕ್ಟಾಗಿ ತೋರ್ತಿರಲಿಲ್ಲ, ಬಟ್ ಗಾಡಿಯ ನಂಬರ್ ಪ್ಲೇಟಲ್ಲಿ ಬೀಟಿಂಗ್ ಅಂತ ಬರೆದಿತ್ತು. ಯಾರೋ ತಲೆಕೆಟ್ಟವನಂತ ಇವರು ಸುಮ್ಮನಾಗಿ ಆ ಗಾಡಿ ಹೋಗಲಿಕ್ಕೆ ಮುಂದೆ ದಾರಿ ಕೊಟ್ಟು ಇವರು ಸ್ಲೋ ಆಗಿ ಹೋಗ್ತಾರೆ. ಆದರೆ ಮುಂದೆ ಒಂದು ಕಡೆ ಅವರಿಗೆ ಆ ಗಾಡಿ ಒಂದು ಅಬೋರ್ಣದ ಮನೆ ಹತ್ತಿರ ನಿಂತಿರುವುದು ತೋರಿ ಬರುತ್ತೆ. ಶಾಕಿಂಗ್ಲಿ ಅದರಲ್ಲಿದ್ದ ಡ್ರೈವರ್ ಯಾವುದೋ ಶವಗಳನ್ನ ಅಲ್ಲಿದ್ದ ಒಂದು ಟನಲ್ ಒಳಗೆ ಬಿಸಾಡ್ತಿರ್ತಾನೆ. ಅದನ್ನ ಕಣ್ಣಾರೆ ಕಂಡ ಇವರಿಗೆ ಹೆದರಿಕೆ ಆಗುತ್ತೆ. ಎಲ್ಲಿ ನಾವು ಅವನ ಕೈಲಿ ಟ್ರ್ಯಾಪ್ ಆಗ್ತೀವೆಂಬ ಭಯದಲ್ಲಿ ಗಾಡಿನ ಸ್ಪೀಡ್ ಆಗಿ ತಗೊಂಡೋಗ್ತಾರೆ. ಹಾಗೆ ಸ್ವಲ್ಪ ದೂರ ಹೋದ ನಂತರ ಸ್ಲೋ ಮಾಡಿ ಅಲ್ಲೇ ಸ್ವಲ್ಪ ರಿಲ್ಯಾಕ್ಸ್ ಆಗ್ತಾರೆ, ಅಂತೂ ಬಚವಾದ್ವಿ ಅಂತ. ಆದರೆ ಆಮೇಲೆ ನೋಡಿದ್ರೆ ಆ ಕಿಲ್ಲನ ಗಾಡಿ ಅವರ ಹಿಂದೆನೆದ್ದು ಇವ್ರ ಮೇಲೆ ಅಟ್ಯಾಕ್ ಮಾಡಲಿಕ್ಕೆ ಹೊಂಚುವಾಗ್ತಾ ಕಾಯ್ತಿರ್ತಾನೆ. ಆ್ಯಂಡ್ ಒಳ್ಳೆ ಸಮಯ ನೋಡಿ ಅಟ್ಯಾಕ್ ಮಾಡಿಬಿಡ್ತಾನೆ ಕೂಡ. ಹೀಗೆ ಸುಮಾರು ಹೊತ್ತಿನ ಕಾಲ ಅವರ ಗಾಡಿಗಳ ಮಧ್ಯೆ ಘರ್ಷಣೆ ಆಗುತ್ತಾ ಹೋಗಿ ಲಾಸ್ಟಲ್ಲಿ ರೋನಿಗೆ ಗಾಡಿನ ಕಂಟ್ರೋಲ್ ಮಾಡಲಿಕ್ಕಾಗದೆ ಅಲ್ಲೇ ಪದೇಗಳ ಮಧ್ಯೆ ಹೋಗಿ ಗಾಡಿಗೆ ಆಕ್ಸಿಡೆಂಟ್ ಮಾಡಿಸಿಬಿಡ್ತಾನೆ. ಆದರೆ ಅದೃಷ್ಟವಶಾತ್ ಏನು ಕೂಡ ಅಪಾಯ ಆಗದೆ ಅವರಿಬ್ಬರು ಪಾರಾಗಿದ್ರು. ನಂತರ ಅವರು ಕಿಲ್ಲರ್ ವಿರುದ್ಧ ಪೊಲೀಸ್ ಕಂಪ್ಲೇಂಟ್ ಕೊಡಬೇಕಂತ ನಿರ್ಧಾರ ಮಾಡ್ತಾರೆ. ಆದರೆ ಅದಕ್ಕಿಂತ ಮುಂಚೆ ಆ ಟನಲ್ನ ಒಮ್ಮೆ ಚೆಕ್ ಮಾಡಬೇಕಂತ ಸೀದಾ ಅಬೋರ್ಡೆಂಟ್ ಮನೆ ಹತ್ತಿರ ಇದ್ದ ಟನಲ್ ಒಳಗೆ ಇಣುಕಿ ನೋಡ್ತಾರೆ. ಶಾಕಿಂಗ್ಲಿಯಲ್ಲಿ ಹಲವಾರು ಶವಗಳು ಇದ್ದಿರುತ್ತೆ. ಹಾಗೆ ಅಲ್ಲಿಗೆ ಆ ಕತೆ ಕೂಡ ಎಂಡ್ ಆಗುತ್ತೆ. ಯಾಕಂದ್ರೆ ಇಷ್ಟೊತ್ತನಕಾಗಿದ್ದು ಯಾವುದೇ ಮೂವಿಯ ಸೀನ್ ಅಲ್ಲ, ಅದು ಯೂಟ್ಯೂಬಲ್ಲಿ ಪ್ಲೇ ಆಗ್ತಿದ್ದ ಒಂದು ವಿಡಿಯೋ ಕ್ಲಿಪ್ ಆಗಿತ್ತು. ಅದನ್ನ ಕಾರಲ್ಲಿ ಪ್ರಯಾಣ ಮಾಡ್ತಿದ್ದ ಯಂಗ್ ಕಪಲ್ ನೋಡ್ತಿರ್ತಾರೆ. ಅವರ ಹೆಸರು ಚೇಸ್ ಆಗಿ ಲೇನ್ ಅಂತ. ಅವರಿಬ್ಬರು ಆಕ್ಚುಲಿ ಆ ರಾತ್ರಿ ಒಂದು ಪ್ಲೇಸಲ್ಲಿ ಆಗ್ತಿರೋ ಹಾರರ್ ಫೆಸ್ಟಿವಲ್ಗೆ ಹೋಗ್ತಿರ್ತಾರೆ. ಇಲ್ಲಿ ಚೇಸ್ ಆಗಿ ಲೈನ್ ಬಗ್ಗೆ ಸ್ವಲ್ಪ ಹೇಳಲೇಬೇಕು. ಚೇಸ್ ಒಬ್ಬ ಹಾರರ್ ಫ್ಯಾನ್ ಆಗಿದ್ದ. ಅವನಿಗೆ 23 ವರ್ಷಕ್ಕೊಮ್ಮೆ ಬಂದು ಕೊಲ್ಲುವ ಆ ಮಾನ್ಸ್ಟರ್ ಬಗ್ಗೆ ತುಂಬ ಆಸಕ್ತಿ ಇತ್ತು. ಅದಕ್ಕೋಸ್ಕರ ಅಂಥದ ಕತೆ ಹಾಗೆ ವೀಡಿಯೋನ ಆವಾಗವಾಗ ನೋಡ್ತಿದ್ದ. ಅದಲ್ಲದೆ ಈ ಹಾರರ್ ಫೆಸ್ಟ್ಗೆ ಹೋಗುವ ಪ್ಲ್ಯಾನ್ ಕೂಡ ಒಂದೇ. ಆದರೆ ಲೇನ್ಗೆ ಮಾತ್ರ ಅದರ ಮೇಲೆ ಇಂಟ್ರೆಸ್ಟ್ ಇದ್ದಿರುವುದಿಲ್ಲ. ಅವನು ಹಠ ಮಾಡಿದೆಂಬ ಒಂದೇ ಒಂದು ಕಾರಣಕ್ಕೆ ಅವನೊಟ್ಟಿಗೆ ಬಂದಿದ್ಲು. ಅನಿವೇ, ಇಲ್ಲಿ ಮತ್ತೊಂದು ವಿಷಯ ಇದೆ. ಅದೇನಪ್ಪ ಅಂದರೆ, ಈ ಒಂದು ಟ್ರಿಪ್ನ ಮಧ್ಯದಲ್ಲಿ ಚೇಸ್ ಲೇನ್ಗೆ ಪ್ರಪೋಸ್ ಮಾಡುವ ಪ್ಲ್ಯಾನ್ ಹಾಕಿದ್ದ. ಆದರೆ ಯಾವಾಗ ಮಾಡೋದು, ಹೇಗೆ ಮಾಡೋದೆಂಬುದೇ ಅವನಿಗೆ ಟೆನ್ಷನ್ ಆಗಿತ್ತು. ಅನಿವೇ, ಈ ಮಧ್ಯೆ ಏನಾಗುತ್ತೋ ಗೊತ್ತಿಲ್ಲ, ಲೇನ್ ಗಾಡಿನ ಸೈಡ್ಗೆ ಹಾಕಿ ಕಾಡೊಳಗೆ ಹೋಗಿ ಒಂದೇ ಸಮನೆ ವಾಮಿಟ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಆಮೇಲೆ ನೋಡಿದರೆ ಅವಳು ಗರ್ಭಿಣಿಯಾಗಿದ್ಲು. ಆ ಹೊತ್ತಿಗೆ ಅವಳ ಫ್ರೆಂಡ್ ಒಬ್ಬನ ಕಾಲ್ ಬರುತ್ತೆ, ಅವನ ಹೆಸರು ಸ್ಯಾಮ್ ಅಂತ. ಅವರಿಬ್ಬರ ಮಾತುಕತೆ ಮೂಲಕ ನಮ್ಗೊತ್ತಾಗುತ್ತೆ ಆ ಪ್ರೆಗ್ನೆನ್ಸಿಗೆ ಕಾರಣ ಅವನೇ ಅಂತ. ಅಲ್ಲದೆ ಅವನು ಕೂಡ ಅವ್ರನ್ನ ಫಾಲೋ ಮಾಡಿಕೊಂಡು ಕಾರಲ್ಲಿ ಹಿಂದೆನೆ ಬರ್ತಿರ್ತಾನೆ. ಇಲ್ಲಿ ಲೇನ್ ಆಗಿ ಸ್ಯಾಮ್ ಮಧ್ಯೆ ಸಂಬಂಧ ಇದೆ, ಬಟ್ ಪಾಪ ಅದು ಚೇಸ್ಗೆ ಗೊತ್ತಿಲ್ಲ. ಸೀನ್ ಚೇಂಜ್ ಆದಾಗ ನಮಗೆ ಒಂದು ಅಬೋಣದ ಮನೆಯಿಂದ ಹೊರಬರ್ತಿರುವ ಒಂದು ಕ್ರೀಚರ್ನ ತೋರಿಸ್ತಾರೆ. ಅದು ಆಕ್ಚುಲಿ ಯಾವುದೇ ಮಾಸ್ಟರ್ ಅಲ್ಲ, 23 ವರ್ಷದ ನಂತರ ಮತ್ತೆ ಬಂದಿರೋ ಅದೇ ಕ್ರೀಪರ್ ಆಗಿತ್ತು. ಆ್ಯಂಡ್ ಅದು ತನ್ನ ಮೊದಲ ಬೇಟೆಯಾಗಿ ಚೂಸ್ ಮಾಡಿದ್ದು ಆ ಹೊತ್ತಿಗಲ್ಲಿ ಕಾಡಿನ ರಸ್ತೆ ಮೂಲಕ ಒಬ್ಬಂಟಿಯಾಗಿ ಹೋಗ್ತಿದ್ದ ಸ್ಯಾಮ್ನ. ಎಸ್, ಟಾಯ್ಲೆಟ್ಗೆ ಅಂತ ಗಾಡಿ ನಿಲ್ಲಿಸಿ ಕಾಡೊಳಗೆ ಹೋದ ಸ್ಯಾಮ್ನ ಹಿಂದೆನೆ ಬಂದ ಆ ಕ್ರೀಪರ್ ಭೀಕರವಾಗಿ ಕೊಂದು ಹಾಕಿಬಿಟ್ಟಿತ್ತು. ಮುಂದೆ ಯಾರದಕ್ಕೆ ಬಲಿಯಾಗಬಹುದು, ಹೀಗೆ ನೀವು ನೋಡ್ತಾ ಹೋಗಿ. ಈ ಕಡೆ ಕಾರಲ್ಲಿ ಹೋಗ್ತಿದ್ದ ತೇಜಾಗೆ ಲೇನ್ಗೆ ದಾರಿ ತಪ್ಪೋಗಿ ಅಡ್ರೆಸ್ ಕೇಳಬೇಕಂತ ಅಲ್ಲಿದ್ದ ಒಂದು ಶಾಪ್ಗೆ ಹೋಗ್ತಾರೆ. ಶಾಕಿಂಗ್ಲಿ ಆ ಶಾಪ್ ಸ್ವಲ್ಪ ವಿಯರ್ಡ್ ಆಗಿತ್ತು. ಲೈಕಲ್ಲಿ ಬರೀ ವೆಪನ್ಗಳಿದ್ದವು. ಹೀಗೆ ಅದನ್ನು ನೋಡ್ತಾ ಮಗ್ನರಾಗಿದ್ದ ಆ ದಂಪತಿಗಳನ್ನ ಒಬ್ಬ ಮಹಿಳೆ ಬಂದು ಮಾತಾಡಿಸ್ತಾಳೆ. ಅವಳು ಆ್ಯಕ್ಚುಲಿ ಅಲ್ಲಿನ ಓನರ್ ಆಗಿದ್ಲು. ವಿಷಯ ಗೊತ್ತಾದ ಮೇಲೆ ಅವಳು ಲೇನ್ ಕೈಗೆ ಒಂದು ಮ್ಯಾಪ್ ಕೊಡ್ತಾಳೆ. ಇದರಲ್ಲಿ ನೀವು ಹೋಗಬೇಕಾಗಿರೋ ಅಡ್ರೆಸ್ ಇದೆ ಅಂತ. ಲೇನ್ಗೆ ಆ ಮಹಿಳೆ ಕೈಯನ್ನು ಟಚ್ ಮಾಡಿದ ಕೂಡಲೇ ಯಾವುದೋ ಸ್ಟ್ರೇಂಜ್ ಆದ ವಿಷನ್ ತೋರಿ ಬರುತ್ತೆ. ಆದರೆ ಏನಂತ ಅವಳಿಗೇನು,
ನೋಡ್ತಿರೋ ನಮ್ ಕೂಡ ಗೊತ್ತಾಗುದಿಲ್ಲ. ಇವೇ ಅವರಿಬ್ಬರು ಅಲ್ಲಿಂದ ಹೋದ ನಂತರ ಆ ಮಹಿಳೆ ಯಾರಿಗೋ ಕಾಲ್ ಮಾಡಿ ಹಣ್ಣು ಕೊಡುವ ಮರ ಸಿಕ್ಕಿದೆ ಅಂತ ಹೇಳ್ತಾ ಅಲ್ಲಿದ ಒಂದು ಡಾಲ್ಗೆ ಏನೋ ಹಾಕಿ ಮಾಟ ಮಾಡ್ತಿರ್ತಾಳೆ. ಇವನ್ ನೋಡ್ಲಿಕ್ಕೆ ಕೂಡ ಅವಳು ಮಾಟಗಾತಿ ಹಾಗೆದ್ಲು. ಹಾಗಾದ್ರೆ ಯಾರವಳು? ಇದು ಕೂಡ ಒಂದ್ ಸಸ್ಪೆನ್ಸ್, ಅದ್ ನಿಮ್ಗೆ ಎಂಡಲ್ಲಿ ಗೊತ್ತಾಗುತ್ತೆ. ಎನಿವೇ ಅಲ್ಲಿಂದ ಹೊರಟ ನಂತರ ಅವರಿಬ್ಬರು ಆ ಊರಲ್ಲಿರೋ ಒಂದು ಹೋಟೆಲ್ನ ರೀಚ್ ಆಗ್ತಾರೆ. ಹಾಗೆ ಸ್ವಲ್ಪ ಹೊತ್ತಿನ ಕಾಲ ಅಲ್ಲೇ ರೆಸ್ಟ್ ಮಾಡ್ತಾರೆ. ಆವಾಗ ಲೇನ್ಗೆ ಸಡನ್ ಆಗಿ ಸ್ಯಾಮ್ ನೆನಪಾಗಿ ಅವನಿಗೆ ಕಾಲ್ ಮಾಡ್ತಾಳೆ. ಆದರೆ ಅವನು ಕಾಲ್ ಎತ್ತಲ್ಲ, ಸತ್ತೋಗಿದ್ದಾನೆ, ಹೇಗೆ ಮಾಡ್ತಾನಲ್ವಾ. ಎನಿವೇ ಆ ಹೊತ್ತಿಗೆ ಅಲ್ಲಿ ಚೇಸ್ ಬಂದು ಲೇನ್ಗೆ ಕೆಲವೊಂದು ಫ್ಯಾನ್ಸಿ ಡ್ರೆಸ್ ಕೊಟ್ಟು ಹಾಕಿ ತೋರಿಸ್ಲಿಕ್ಕೆ ಹೇಳ್ತಾನೆ. ಮನಸ್ಸಿಲ್ಲದಿದ್ರೂ ಕೂಡ ಅವನ ಒತ್ತಾಯದ ಮೇರೆಗೆ ಎಲ್ಲ ಡ್ರೆಸ್ ಹಾಕಿ ತೋರಿಸ್ತಾಳೆ. ಹಾಗೆ ಗೊತ್ತಿದ್ದೋ ಗೊತ್ತಿಲ್ಲದೇನೋ ಅವರಿಬ್ಬರು ಇಂಟಿಮೇಟ್ ಆಗಿ ಆ ಇಡೀ ರಾತ್ರಿ ದೈಹಿಕವಾಗಿ ಮೂವ್ ಆಗ್ತಾ ಹೋಗ್ತಾರೆ. ಸುಮಾರೊಂದು ಮಧ್ಯರಾತ್ರಿ ಹೊತ್ತಿಗೆ ಲೇನೊಬ್ಬಳೇ ಟಾಯ್ಲೆಟಲ್ಲಿ ಕೂತು ಪ್ರೆಗ್ನೆನ್ಸಿ ಕಿಟ್ ನೋಡ್ತಾ ಚೆಕ್ ಮಾಡ್ತಿರ್ತಾಳೆ. ಅದರಲ್ಲಿ ಅವಳಿಗೇನೋ ವಿಯರ್ಡಾದ ಸಿಂಬಲ್ ತೋರಿ ಬರೋದಲ್ಲದೆ ಹಿಂದೆ ಕಂಡಂತ ಅದೇ ವಿಷನ್ ಮತ್ತೆ ಪುನಃ ತೋರಿ ಬರುತ್ತೆ. ಆಗ ಸಡನ್ ಆಗಿ ಅಲ್ಲಿನ ಕಿಡಕಿಗೆ ಏನೋ ಹೊಡೆದು ಆ ಶಬ್ದಕ್ಕೆ ಇವಳು ಹೆದರಿ ಜೋರಾಗಿ ಕೂಗ್ತಾಳೆ. ಆಮೇಲೆ ಚೇಸ್ ಬಂದು ನೋಡಿದಾಗ ಅದೊಂದು ಸತ್ತ ಹಕ್ಕಿಯಾಗಿತ್ತು. ನಂತರ ಚೇಸ್ ಏನಾಗಿಲ್ಲ ಅಂತ ಅವಳಿಗೆ ಸಮಾಧಾನ ಮಾಡ್ತಾನೆ. ಹಾಗೆ ಅದರ ನೆಕ್ಸ್ಟ್ ಡೇ ರಾತ್ರಿ ಆ ಊರಲ್ಲಿ ಆಗ್ತಿರೋ ಒಂದು ಫೆಸ್ಟ್ಗೆ ಅವರಿಬ್ಬರು ಜಾಯ್ನ್ ಆಗ್ತಾರೆ. ಆ್ಯಕ್ಚುಲಿ ಅವರು ಆ ಊರಿಗೆ ಬಂದಿದ್ದು ಈ ಫೆಸ್ಟಿಗೋಸ್ಕರನೇ. ಅಲ್ಲೇನಾಗುತ್ತೆ ಅಂತ ನೀವೇ ನೋಡ್ತಾ ಹೋಗಿ. ಲೈಕ್ ಅದೊಂಥರ ಹ್ಯಾಲೋವಿನ್ ಹಬ್ಬ ಥರ ಅಲ್ಲಿದ್ದ ಆಲ್ಮೋಸ್ಟ್ ಎಲ್ಲರೂ ಭೂತ ಥರ ವೇಷ ಹಾಕ್ಕೊಂಡು ಹೆದರಿಸಿ ಡ್ರಿಂಕ್ಸ್ ಡ್ಯಾನ್ಸ್ ಅಂತೆಲ್ಲ ಮಾಡಿ ಎಂಜಾಯ್ ಮಾಡುವಂಥ ಒಂದು ಹಬ್ಬ. ಇವನ್ ಕ್ರೀಪರ್ ಕೂಡ ಆ ಹಬ್ಬಕ್ಕೆ ಜಾಯ್ನ್ ಆಗುತ್ತೆ. ಸಡನ್ ಆಗಿ ಅದನ್ನ ನೋಡಿದ್ರೆ ಯಾವುದೋ ವೇಷ ಅಂತ ಸುಮ್ಮನಾಗಬೇಕು. ಅದಾಕ್ಚುಲಿ ಅದಕ್ಕಿದ್ದ ಒಂದು ಅಡ್ವಾಂಟೇಜ್ ಆಗಿತ್ತು. ಆವಾಗ ಆ ಫೆಸ್ಟ್ ಮಧ್ಯೆ ಯಾವುದೋ ಒಬ್ಬ ವ್ಯಕ್ತಿ ಜೋರಾಗಿ ಕೂಗಿಕೊಂಡು ಬಂದು ಎಲ್ಲರ ಗಮನ ಸೆಳಿತಾನೆ. ನೋಡಿದ್ರೆ ಅವನ ಎದೆ ಒಳಗೆ ಯಾವುದೋ ಬಾಣ ತರ ವೆಪನ್ ಹೋಗಿತ್ತು. ಅಲ್ಲಿದ್ದ ಎಲ್ಲರೂ ಅದನ್ನ ಕಂಡು ಹೆದರಿ ದಿಗಿಲಾಗಿ ಹೋಗ್ತಾರೆ. ಇವನ್ ನೋಡ್ತಿರೋ ನಮಗೂ ಕೂಡ ಇದು ಅದೇ ಕ್ರೀಚರ್ನ ಕ್ಲಸ್ ಅಂತ ಅನಿಸೋಕೆ ಸ್ಟಾರ್ಟ್ ಆಗುತ್ತೆ. ಆ್ಯಕ್ಚುಲಿ ಹಾಗೇನೂ ಇಲ್ಲ, ಅದು ಅವನು ಬೇಕಂತ ಮಾಡಿದ್ದ ಒಂದು ಪ್ರ್ಯಾಂಕ್ ಆಗಿತ್ತಷ್ಟೇ. ನಂತರ ಆ ವ್ಯಕ್ತಿ ಅಂದರೆ ಆ ಪ್ರ್ಯಾಂಕ್ ಮಾಡಿದ ವ್ಯಕ್ತಿ ಟಾಯ್ಲೆಟ್ ಮಾಡೋಕ್ಕಂತ ಕಾಡಿಗೆ ಹೋಗ್ತಾನೆ. ಅಲ್ಲಿ ನಿಂತು ಮಾಡ್ತಿರುವಾಗ ಸಡನ್ ಆಗಿ ಒಂದು ವೆಪನ್ ಅಲ್ಲಿದ್ದ ಒಂದು ಮರಕ್ಕೆ ಸ್ಟ್ಯಾಬ್ ಆಗುತ್ತೆ. ಎಸ್, ಅದು ಅದೇ ಕ್ರೀಪನ್ನ ವೆಪನ್ ಆಗಿತ್ತು. ಆವಾಗ ಜಸ್ಟ್ ಪ್ರ್ಯಾಂಕ್ ಮಾಡಿದ್ದ ಆ ವ್ಯಕ್ತಿ ಇವಾಗ ನಿಜವಾಗ್ಲೂ ಕೂಡ ಆ ಮಾಸ್ಟರ್ಗೆ ಬಲಾಗಿ ಹೋಗ್ತಾನೆ. ನೆಕ್ಸ್ಟ್ನಲ್ಲಿ ಈ ಕಡೆ ಫೆಸ್ಟಲ್ಲಿ ತಿರುಗ್ತಾ ತಿನ್ನುತ್ತಾ ಎಂಜಾಯ್ ಮಾಡ್ತಿರೋ ಚೇಸ್ ಆಗಿ ಎಲ್ಲೇನ ತೋರಿಸ್ತಾರೆ. ಆವಾಗ ಅವರ ಗಮನ ಅಲ್ಲಿದ್ದ ಒಂದು ಗೇಮ್ ಕಡೆ ಹೋಗುತ್ತೆ. ಅದರ ಹೆಸರು ಕ್ರೀಪರ್ ಡ್ರಾ ಅಂತ. ಕ್ರೀಪರ್ ಯೂಸ್ ಮಾಡ್ತಿದ್ದ ಸೇಮ್ ಟು ಸೇಮ್ ವೆಪನ್ ಯೂಸ್ ಮಾಡಿ ಅಲ್ಲಿದ್ದ ಒಂದು ಡಾಲ್ಗೆ ಏಮ್ ಮಾಡೋದು. ಯಾರು ಆ ಗೇಮ್ನ ಕಂಪ್ಲೀಟ್ ಮಾಡ್ತಾರೋ ಅವರಿಗೊಂದು ಆಫರ್ ಕೊಡ್ತಾರೆ. ಅದೇನಪ್ಪ ಅಂದರೆ ಆ ಶೋ ನಡೆಸೋ ಆಯೋಜಕರು ನಿರ್ಮಿಸಿದ ಒಂದು ಹಾಂಟೆಡ್ ಹೌಸಲ್ಲಿ ಇಡೀ ರಾತ್ರಿ ಸ್ಪೆಂಡ್ ಮಾಡೋದು. ಲೈಕ್ ಅಲ್ಲಿರೋ ಎಲ್ಲ ಸವಲತ್ತಾಗಲಿ, ಸ್ಕೇರಿ ಗೇಮ್ನಾಗಲಿ, ಎಲ್ಲವನ್ನ ಎಂಜಾಯ್ ಮಾಡೋದು. ಸೊ ನಾವ್ಯಾಕೆ ಭಾಗವಹಿಸಬಾರದು ಅಂತ ಚೇಸ್ ಮೊದಲು ಹೋಗಿ ಅದನ್ನ ಟ್ರೈ ಮಾಡ್ತಾನೆ. ಬಟ್ ಅವನ ಕೈಲಿ ಏನು ಮಾಡೋಕ್ಕಾಗಲ್ಲ. ನಂತರ ಲೈನ್ ಟ್ರೈ ಮಾಡ್ತಾಳೆ. ಲಕ್ಕಿಲಿ ಅವಳು ಹೊಡೆದ ವೆಪನ್ ಕರೆಕ್ಟಾಗಿ ಸ್ಟ್ಯಾಬ್ ಆಗಿತ್ತು. ಅದರಿಂದ ಕೊನೆಗೂ ಅವರು ಆ ಗೇಮ್ನ ವಿನ್ ಆಗ್ತಾರೆ. ಹಾಗೆ ಹಾಂಟೆಡ್ ಹೌಸಲ್ಲಿ ಸ್ಟೇ ಆಗಲಿಕ್ಕೆ ಸೆಲೆಕ್ಟ್ ಆಗ್ತಾರೆ ಕೂಡ. ಆ ಏಮ್ ಮಾಡೋ ಪ್ರೊಸೆಸ್ಸಲ್ಲಿ ಲೈನ್ನ ಕೈಗೆ ಆ ವೆಪನ್ ತಾಗಿ ಗಾಯ ಆಗಿತ್ತು. ಅದರಿಂದ ಅವಳಿಗೆ ಮತ್ತೆ ಪುನಃ ಹಿಂದೆ ಕಂಡಂತ ಅದೇ ವಿಷನ್ ತೋರಿ ಬರುತ್ತೆ. ಅದರಲ್ಲಿ ಯಾರೋ ಮೂರ್ನಾಲ್ಕು ಜನ ಲೈನ್ನ ಬೆತ್ತಲು ಮಾಡಿ ಅವಳ ಸುತ್ತಮುತ್ತ ತಿರುಗ್ತಾ ಏನೋ ಮಾಡ್ತಿರ್ತಾರೆ. ಆದರೆ ಏನಂತ ನಿಜವಾಗ್ಲೂ ಗೊತ್ತಾಗುದಿಲ್ಲ. ಅದಾದ ನಂತರ ಅವರಿಬ್ಬರನ್ನ ಸೀದಾ ಅಲ್ಲಾಗ್ತಿರೋ ಒಂದು ಶೋ ಹತ್ತಿರ ಕರ್ಕೊಂಡೋಗ್ತಾರೆ. ನೋಡಿದ್ರೆ ಅಲ್ಲಿ ಖಾಲಿ ಅವರಿಬ್ಬರಲ್ಲ, ಆ ಗೇಮಲ್ಲಿ ವಿನ್ ಆದಂತ ಹಲವು ಜನ ಎದ್ದಿರ್ತಾರೆ. ಅವರಿಷ್ಟರಲ್ಲಿ ಯಾರಾದರೂ ಒಬ್ಬ ಕಪಲ್ನ ಶೋನವರು ಸೆಲೆಕ್ಟ್ ಮಾಡಬೇಕಾಗಿತ್ತು. ಅದು ಲಕ್ಕಿ ಡ್ರಾ ಮೂಲಕ. ಚೇಸ್ ಆಗಿ ಲೈನ್ಗೆ ನಂಬಿಕೆ ಹೋಗ್ಬಿಡುತ್ತೆ ನಾವು ಆಗಲ್ಲಂತ. ಆದರೆ ಆಮೇಲೆ ನೋಡಿದರೆ ಸರ್ಪ್ರೈಸಿಂಗ್ಲಿ ಅವರಿಬ್ಬರೇ ಸೆಲೆಕ್ಟ್ ಆಗಿದ್ರು. ನಿಜವಾಗ್ಲೂ ಲಕ್ಕ ಇಲ್ಲ, ಅವ್ರನ್ನೇ ಟಾರ್ಗೆಟ್ ಮಾಡಿದ್ರ ಸೀರಿಯಸ್ಲಿ ಗೊತ್ತಿಲ್ಲ. ಎನಿವೇ ನಂತರ ಅವ್ರನ್ನ ಶೋನ ಕ್ರೂ ಒಬ್ಬ ಬ್ಯಾಕ್ ಸ್ಟೇಜ್ಗೆ ಕರ್ಕೊಂಡೋಗಿ ಹೌಂಡೆಡ್ ಹೌಸ್ಗೆ ಹೋಗಲಿಕ್ಕೆ ಸೆಲೆಕ್ಟ್ ಆಗಿರೋ ಉಳಿದ ಸ್ಪರ್ಧಿಗಳ ಪರಿಚಯ ಮಾಡಿಸ್ತಾನೆ. ಅದರ ಮೂಲಕ ನಮಗೆ ಕೂಡ ಅವರೆಲ್ಲರ ಪರಿಚಯ ಆಗುತ್ತೆ. ಇದು ಜೇಮಿ, ಕೇರಿ, ಸ್ಟ್ರೂ, ಹಾಗೆ ಇದು ಕೊನೆಲಿ ಮೈಕಲ್ ಅಂತ. ಸ್ಟ್ರೂ ಅಂತರ ಆ ಟೀಮ್ನ ಲೀಡರ್ ಆಗಿದ್ದ. ಅಂದರೆ ಹೌಂಡೆಡ್ಸ್ವರೆಗೆ ಅವ್ರನ್ನ ಕರ್ಕೊಂಡೋಗೋ ಜವಾಬ್ದಾರಿ ಅವನದಾಗಿತ್ತು. ದಾರಿ ಮಧ್ಯೆ ಅವನು ಗಾಡಿನ ಒಂದು ಸ್ಮಶಾನದ ಹತ್ತಿರ ನಿಲ್ಲಿಸ್ತಾನೆ. ಲೈಕ್ ಆ ಮನೆಗೆ ಹೋಗಬೇಕಂದ್ರೆ ನಾವು ಈ ಸ್ಮಶಾನನ ಕ್ರಾಸ್ ಮಾಡಿ ಹೋಗ್ಬೇಕಂತ. ಸರಿ ಅಂತ ಎಲ್ಲರೂ ಆ ದಾರಿ ಮೂಲಕ ನಡಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ.
ಆದರೆ ಮೈಕಲ್ ಮಾತ್ರ ಒಬ್ಬನೇ ಕ್ಯಾಮರಾ ಒಟ್ಟಿಗೆ ಅವರೆಲ್ಲರನ್ನ ಬಿಟ್ಟು ಮುಂದೆ ಹೋಗ್ತಾನೆ. ಆವಾಗ ಅವನ ಕಣ್ಣಿಗೆ ದೂರದಲ್ಲಿ ನಡ್ಕೊಂಡು ಹೋಗ್ತಿರುವ ಒಬ್ಬ ಹುಡುಗಿ ತೋರಿ ಬರ್ತಾಳೆ. ಅವಳು ವಯ್ಯಾರದಲ್ಲಿ ಇವನ ಕಡೆ ನೋಟ ಬೇರಿ ಒಂದು ಸಮಾಧಿ ಹತ್ತಿರ ಹೋಗಿ ಬಚ್ಚೆಗುರ್ತಾಳೆ. ಇವನು ಕುತರದಲ್ಲಿ ಹೋಗ್ತಾನೆ. ಆವಾಗ ಅದೇ ಕ್ರೀಪರ್ ಮೇಲಿಂದ ಅವನ ಕುತ್ತಿಗೆ ನೆಳೆದು ಬಹಳ ಭೀಕರವಾಗಿ ಕೊಂದುಬಿಡುತ್ತೆ. ಉಳಿದವರು ಬಂದು ಚೆಕ್ ಮಾಡಿದಾಗ ಅಲ್ಲಿ ಮೈಕಲ್ನ ಕ್ಯಾಮರದೊಟ್ಟಿಗೆ ರಕ್ತಲ್ಲ ಬಿದ್ದಿರುವುದು ತೋರಿ ಬರುತ್ತೆ. ನಂತರ ಈ ಕಡೆ ತಮ್ಮದೇ ಆದ ದಾರಿಲಿ ನಡ್ಕೊಂಡು ಹೋಗ್ತಿರುವ ಲೈನಾಗಿ ಚೇಸ್ನ ತೋರಿಸ್ತಾರೆ. ಚೇಸ್ ಇದೇ ಒಳ್ಳೆ ಟೈಮ್ ಅಂತ ಅವಳಿಗೆ ಪ್ರಪೋಸ್ ಮಾಡೋಕೆ ಹೋಗ್ತಾನೆ. ಆದರೆ ಅಷ್ಟರೊಳಗೆ ಆ ಮಾಸ್ಟರ್ ಬಾವಲಿಯಾಗಿ ಹಾರ್ಕೊಂಡು ಬಂದು ಲೈನ್ನ ಕಿಡ್ನಾಪ್ ಮಾಡ್ಕೊಂಡು ಹೋಗುತ್ತೆ. ಹಾಗೆ ಅವಳನ್ನ ಒಂದು ಪ್ಲೇಸಲ್ಲಿ ಕೂಡಿ ಹಾಕಿ ಅವಳ ಹೊಟ್ಟೆಗೆ ಚಾಕು ಮೂಲಕ ಸ್ಟ್ಯಾಬ್ ಮಾಡಿ ಮಗುನ ಕೊಲ್ಲೋಕೆ ರೆಡಿ ಆಗುತ್ತೆ. ಈ ಕಡೆ ಚೇಸ್ ಆಗಿ ಉಳಿದವರು ಹೇಗೋ ಮಾಡಿ ಹಾಂಟೆಡ್ ಹೌಸ್ ಹತ್ತಿರ ರೀಚ್ ಆಗಿ ಹಿಂದೆ ಮುಂದೆ ನೋಡದೆ ಸೀದಾ ಒಳಗೋಗ್ತಾರೆ. ಆವಾಗಲ್ಲಿ ಮೂರು ಜನ ಮಾಟಗಾರರು ಬಂದು ಅವ್ರನ್ನೆಲ್ಲ ಹೊರಗಿಂದ ಲಾಕ್ ಮಾಡಿ ಹೋಗ್ತಾರೆ. ಅದರಲ್ಲೊಬ್ಬಳು ನಾವು ಮೂವಿ ಸ್ಟಾರ್ಟಿಂಗಲ್ಲಿ ನೋಡಿದ ಅದೇ ಶಾಪ್ ಓನರ್ ಮಹಿಳೆ ಆಗಿದ್ಲು. ಎನಿವೆ ಈ ಕಡೆ ಒಳಗಡೆ ಟ್ರ್ಯಾಪ್ ಆಗಿದ್ದ ಎಲ್ಲರೂ ಸ್ಟೂನ ಪಾಯಿಂಟ್ ಮಾಡಿ ಬೈತಾರೆ, ನೀನೇ ಕಾರಣ ಇದಕ್ಕಲ್ಲ ಅಂತ. ಬಟ್ ಅವನು ಮಾತ್ರ ಅಮಾಯಕ ಆಗಿದ್ದ, ನನಗೂ ಇದಕ್ಕೂ ಏನೂ ಸಂಬಂಧ ಇಲ್ಲ ಅಂತ ವಾದ ಮಾಡ್ತಿದ್ದ. ಬಟ್ ಚೇಸ್ ಮಾತ್ರ ನಂಬದೆ ಅವನ ಮೇಲೆ ಹಲ್ಲೆ ಮಾಡೋಕೆ ಹೋಗ್ತಾನೆ. ಅದರಿಂದ ಕೋಪಗೊಂಡ ಸ್ಟು ತನ್ನಲ್ಲಿದ್ದ ಗನ್ ತೆಗೆದು ರ್ಯಾಂಡಮ್ ಆಗಿ ಶೂಟ್ ಮಾಡ್ತಾನೆ. ಆ ಶಬ್ದ ಕೇಳಿ ಈ ಕಡೆ ಕ್ರೀಪರ್ ಲೈನ್ನ ಕೊಲ್ಲದೆ ಹಾಗೆ ಬಿಟ್ಟು ಸೀದಾ ಇವರದ್ದಲ್ಲಿ ಬಂದು ಅವ್ರನ್ನೆಲ್ಲ ಕೊಲ್ಲೋಕೆ ನೋಡುತ್ತೆ. ಸ್ಟ್ರೂ ತನ್ನಲ್ಲಿದ್ದ ಗನ್ ಮೂಲಕ ಅದಕ್ಕೆ ಶೂಟ್ ಮಾಡಿ ಹೇಗೋ ಎಲ್ಲರನ್ನ ಸೇವ್ ಮಾಡಿಕೊಂಡು ಸೀದಾ ಆಟಿಕ್ ಮೇಲೆ ಕರ್ಕೊಂಡು ಹೋಗ್ತಾನೆ. ನಂತರದಲ್ಲಿ ಲೇನ್ ಕೂಡ ಹೇಗೂ ಆ ಬಂದಿಂದ ತಪ್ಪಿಸ್ಕೊಂಡು ಅವರಿದ್ದಲ್ಲಿ ಸೇಫ್ ಆಗಿ ರೀಚ್ ಆಗ್ತಾಳೆ. ನಂತರ ಎಲ್ಲರೂ ಅಲ್ಲಿಂದ ಸೀದಾ ಮಾಡಿ ಮೇಲೆ ಹೋಗ್ತಾರೆ. ಅಲ್ಲೊಂದು ರೂಮ್ ಒಳಗೆ ಅವರಿಗೆ ಫೋನ್ ತೋರಿ ಬಂದು ಜೇಮಿ ಕಾಲ್ ಮಾಡೋಕ್ಕಂತ ಮುಂದೆ ಜಾಗ್ತಾನೆ. ಆದರೆ ಅವನು ಕಾಲಿಟ್ಟಿದ್ದು ಕ್ರೀಪರ್ ಸೆಟ್ ಮಾಡಿಟ್ಟಂತ ಒಂದು ಟ್ರ್ಯಾಪ್ ಮೇಲೆ. ಸ್ಯಾಡ್ಲಿ ಅದರಿಂದ ಅವನ ಕಾಲು ಪಾರ್ಷಲಿ ಕಟ್ ಆಗುತ್ತೆ. ನಂತರ ತೇಜ್ ಹೋಗಿ ಆ ಫೋನ್ ಮೂಲಕ ಪೊಲೀಸರಿಗೆ ಕಾಲ್ ಮಾಡಿ ಆದಷ್ಟು ಬೇಗ ಬನ್ನಿ ಅಂತ ಹೇಳುವಷ್ಟರಲ್ಲೇ ಆ ಫೋನ್ನ ಆವತ್ತಿಗೆಯಲ್ಲಿ ಬಂದ ಕ್ರೀಪರ್ ನಾಶ ಮಾಡಿ ಇವ್ರನ್ನ ಕೊಲ್ಲೋಕೆ ಬರುತ್ತೆ. ಇವರಿಗೂ ತಪ್ಪಿಸ್ಕೊಂಡು ಅಲ್ಲಿದ್ದ ಒಂದು ರೂಮ್ಗೆ ಹೋಗ್ತಾರೆ. ನೋಡಿದ್ರೆ ಅಲ್ಲಿ ಮಾಟಕ್ಕೆ ಯೂಸ್ ಮಾಡುವಂಥ ಎಲ್ಲ ವಸ್ತು ಇರೋದಲ್ಲದೆ ಹಲವಾರು ಡೆಡ್ ಬಾಡಿಯಲ್ಲಿದ್ದಿರುತ್ತೆ. ಇದರಲ್ಲಿ ಏನೋ ಅಂತ ಥಿಂಕ್ ಮಾಡುವಾಗಲೇ ಅವರಿಗೆಲ್ಲಿರೋ ಆರ್ಟಿಕಲಿಂದ ಕೊನೆಗೂ ಆ ರಹಸ್ಯ ಗೊತ್ತಾಗುತ್ತೆ. ಅದೇನಪ್ಪ ಅಂದರೆ ಆ ಎಲ್ಲ ಮಾಟಗಾರರು ಕ್ರೀಪರ್ನ ಫ್ಯಾನ್ ಇದ್ದಾಗೆ. ಅದಕ್ಕೆ ಆಹಾರವನ್ನು ಫೀಡ್ ಮಾಡಲಿಕ್ಕೆ ಅವರೆಲ್ಲ ಹೆಲ್ಪ್ ಮಾಡ್ತಿದ್ದಾರೆ. ಅದಕ್ಕೋಸ್ಕರ ನಮ್ಮನ್ನೆಲ್ಲ ಗೇಮ್ ಎಂಬ ಟ್ರ್ಯಾಪ್ ಒಡ್ಡಿ ಈ ಕ್ರೀಪರ್ ಹೌಸಲ್ಲಿ ಬಂದಿ ಮಾಡಿದ್ವು ಅಂತ. ಸೊ ಹೇಗಾದರೂ ಮಾಡಿ ಅದನ್ನ ಸೋಲಿಸಿ ಹೋಗ್ಬೇಕಂತ ಎಲ್ಲ ಒಂದು ಧೈರ್ಯ ಮಾಡಿ ಹೊರಬರ್ತಾರೆ. ಹಾಗೆ ಆ ಕ್ರೀಪರ್ ಒಟ್ಟಿಗೆ ಹೋರಾಟ ಕೊಡ್ತಾ ಹೋಗ್ತಾರೆ. ಆದರೆ ಆ ಒಂದು ಜಗಳದಲ್ಲಿ ಜೇಮಿ ಹಾಗೆ ಕೇರಿ ಭೀಕರವಾಗಿ ಬಲೆಗೆ ಹೋಗಿದ್ರು. ನಂತರ ಉಳಿದವರು ಲೈನ್ನ ಒಂದು ದಾಳವಾಗಿ ಯೂಸ್ ಮಾಡಿಕೊಂಡು ಕ್ರೀಪರ್ನ ಆ ಮನೆಯಿಂದ ಹೊರಗೆ ಕರ್ಕೊಂಡು ಬರ್ತಾರೆ. ನಂತರ ಅದೇ ಒಂದು ಟೈಮ್ ನೋಡಿ ಮಾಡಿ ಮೇಲಿದ್ದ ಸ್ಟ್ರೂ ಹಾಗೆ ಚೇಸ್ ದೊಡ್ಡ ರಾಡೊಂದನ್ನು ಅದಕ್ಕೆ ಗುರಿ ಮಾಡಿ ಬಿಸಾಡ್ತಾರೆ. ಅದರಿಂದ ಸ್ಯಾಡ್ಲಿ ಆ ಕ್ರೀಪರ್ ಅಲ್ಲೇ ಸತ್ತೋಗ್ಬಿಡುತ್ತೆ. ಮೂವಿಯ ಲಾಸ್ಟಿನಲ್ಲಿ ಸತ್ತೋದ ಆ ಕ್ರೀಪರ್ನ ಕಾಗೆಗಳ ಗುಂಪು ಎತ್ಕೊಂಡೋಗಿ ಅದಕ್ಕೆ ಜೀವ ಕೊಡೋದನ್ನು ತೋರಿಸ್ತಾ ಆ ಮೂವಿನಲ್ಲಿಗೆ ಎಂಡ್ ಮಾಡಿಬಿಡ್ತಾರೆ. ಸೊ ಇದಿಷ್ಟು ಇವತ್ತಿನ ಕತೆ. ಮತ್ತೊಂದು ಕತೆ ಒಟ್ಟಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಥ್ಯಾಂಕ್ ಯು ಫಾರ್ ವಾಚಿಂಗ್.